ಇಷ್ಟು ದಿನ ನಿನ್ನ ಜೊತೆಲೇ ಇದ್ರು ನೀನೇ ನನ್ನ ಮಗಳು ಅಂತ ಗೊತ್ತಾಗದೇ ಇರೋ ನನ್ನ ಅದೃಷ್ಟ ತಾಯಿನಮ್ಮ ನಾನು ಇಷ್ಟು ದಿನ ನಿಮ್ಮ ಜೊತೆಲಿದ್ದ ಯಾರು ಯಾರು ನೀವು ಯಾರು ನಾನೇ ಕಂದ ನಾನು ನಿನ್ನ ಆಯಿ ಮಾಧುರಿ ನಮ್ಮಮ್ಮ ಹೌದು ಮಗಳೇ ಅಮ್ಮ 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 ಹಲೋ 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 ಅಮ್ಮ ಹಲೋ ಹಲೋ ಅಮ್ಮ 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 ನನಗೇನು ಕೇಳಿಸ್ತಿಲ್ಲ ಹಲೋ ರಾಘವ್ ರಾಘವ್ ನಮ್ಮಮ್ಮ ಬೇರೆ ಯಾರು ಅಲ್ಲ ಆಯ್ ಆಯ್ ಮಾಧುರಿ ಅಮ್ಮ ನಮ್ಮಮ್ಮ ಆಶ್ರಮ ಅಮ್ಮ ನನಗೆ ನಂಬಕ್ಕಾಗ್ತಿಲ್ಲ ರಾಘವ್ ರಾಘವ್ ಇದು ಕಂಚ ನಂಚ ರಾಘವ್ ಹೇಳು ರಾಘವ್ ಇದು ಕಂಚ ನಂಚ ಆಯ್ ಅಮ್ಮ ನನ್ಸೆ ಬೇಬಿ ಇದೇ ನಿಜ ಇದೇ ಸತ್ಯ ರಾಘವ್ ಅಮ್ಮ ಅಮ್ಮ ಸಿಕ್ಕದ್ಲು ಆಯ್ ಆಯಿನೇ ಅಮ್ಮ ಹಲೋ ಅಮ್ಮ ಅಮ್ಮ ನಿನ್ ಮಗಳು ಮಾತಾಡ್ತಿದ್ದೀನಿ ಕೇಳಿಸ್ತಿದ್ಯಾ ಹಲೋ ಅಮ್ಮ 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 ಮಾತಾಡಮ್ಮ ಅಮ್ಮ ಮಾತಾಡಮ್ಮ ಹಲೋ ಹಲೋ ಅಮ್ಮ ಹಲೋ ಅಮ್ಮ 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 ಪ್ಲೀಸ್ ಅಮ್ಮ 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 ನನಗೇನು ಕೇಳಿಸ್ತಿಲ್ಲಮ್ಮ ರಾಘವ್ ರಾಘವ್ ನನಗೇನು ಕೇಳಿಸ್ತಿಲ್ಲ ಕೂಲ್ ಬೇಬಿ ಕೂಲ್ ನೋಡು ಇಲ್ಲಿ ನೆಟ್ವರ್ಕ್ ಇಶ್ಯೂ ಇದೆ ನೀನು ಹಾಗೆ ಮಾತಾಡು ಸಿಗುತ್ತೆ ಹಾಂ ನೋಡು ನಿಧಾನವಾಗಿ ಆರಾಮಾಗಿ ಮಾತಾಡು ಜಾಸ್ತಿ ಸ್ಟ್ರೆಸ್ ಆಗಕ್ಕೆ ಹೋಗ್ಬೇಡ ಈಗ ಹ್ಯಾಪಿ ತಾನೆ ನೀನು ಹಾಂ ಹ್ಯಾಪಿ ತಾನೆ ಸರಿ ನಾನು ಹೋಗಿ ಕುಡಿಯೋಕ್ಕೆ ನೀರು ತಗೊಂಬರ್ತೀನಿ ನೀನು ಆರಾಮಾಗಿ ಮಾತಾಡು ಹಲೋ ಅಮ್ಮ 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 ನನಗೇನು ಕೇಳಿಸ್ತಿಲ್ಲಮ್ಮ ಮಾತಾಡಮ್ಮ ಹಲೋ ಹಲೋ ಅಮ್ಮ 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 ಕೇಳಿಸ್ತಿದ್ಯಮ್ಮ ಹಲೋ ಅಮ್ಮ ಹಲೋ ಹಲೋ ಮಗಳೇ ಕೇಳಿಸ್ತಿದ್ಯಮ್ಮ ಮಾತಾಡು ಮಾತಾಡು ಕಂದ Oh,
ಹಲೋ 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 ಮಗಳೇ ಹಲೋ ಕಂದ ಹಲೋ ಅಯ್ಯೋ ಫೋನ್ ಕಟ್ಟಾಗೋಯ್ತಲ್ಲ ಅಮ್ಮ ಫೋನ್ ಕಟ್ಟಾಗೋಯ್ತು ಮತ್ತೆ ಮಾಡ್ತೀನಿ ಅಮ್ಮ ಮೃದುಲ ನನ್ನ ಮಗಳಮ್ಮ ನನ್ನ ಮಗಳು ಅಯ್ಯೋ ಅಯ್ಯೋ ಅಮ್ಮ ಸ್ವಿಚ್ ಆಫ್ ಬರ್ತಿದೆ ಏನಾಯ್ತು ಅಮ್ಮ ಅಮ್ಮ ಸ್ವಿಚ್ ಆಫ್ ಬರ್ತಿದೆ ಅಮ್ಮ ಮಾಧುರಿ ಸಮಾಧಾನ ಮಾಡ್ಕೊ ಮಾಧುರಿ ಅವರೆಲ್ಲೋ ಆಚೆ ಇರ್ತಾರೆ ಅಲ್ಲಿ ನೆಟ್ವರ್ಕ್ ಹೋಗಿರುತ್ತೆ ಅಥವಾ ಚಾರ್ಜ್ ಇಲ್ಲದೆ ಫೋನ್ ಸ್ವಿಚ್ ಆಫ್ ಆಗಿರ್ಬೋದು ಸ್ವಲ್ಪ ತಾದ್ಮೇಲೆ ಅವಳೇ ಫೋನ್ ಮಾಡ್ತಾಳೆ ನಿಂಗೆ ಅಮ್ಮ ಇದ್ಯಾವುದು ಕನ್ಸಲ್ಲ ಅಮ್ಮ ಮೃದುಲ ನನ್ನ ಮಕ್ಕಳು ಅನ್ನೋದು ನಿಜ ತಾನೆ ನಿಜ ಮಗಳೇ ಅಮ್ಮ ದೇವ್ರು ಒಂದನ್ ಕಿತ್ಕೊಂಡ್ರೆ ಇನ್ನೊಂದನ್ ಕೊಡ್ತಾನೆ ಅನ್ನೋದಕ್ಕೆ ಇದೆ ಅಲ್ವಾ ಅಮ್ಮ ಉದಾಹರಣೆ ನಾನದೆಷ್ಟು ಪುಣ್ಯ ಮಾಡಿದ್ನು ನನ್ನ ಮಕ್ಕಳು ನನಗೆ ಸಿಕ್ಬಿಟ್ಲು ನನ್ನ ಮಗಳು ಯಾರಾಗಿರ್ತಾಳೋ ಅಂತ ನಾನು ಕಲ್ಪಿಸ್ಕೊಂಡಿದ್ನು ಅವಳೇ ನನ್ನ ಮಗಳು ಅನ್ನೋದು ನನಗೆ ನಂಬಕ್ಕ ಆಗದೆ ಇರೋ ಸುದ್ದಿಮ್ಮ ದೇವ್ರೇ ತಾನಮ್ಮ ದೇವ್ರೇ ತಾನೆ ಅಮ್ಮ ಇನ್ ಮುಂದೆ ನಾನು ನನ್ನ ಮಗಳ ಜೊತೆ ಸಂತೋಷವಾಗಿರ್ತೀನಮ್ಮ ನನ್ನ ಕಷ್ಟ ಎಲ್ಲ ತೀರ್ತು ಇನ್ನೇನಿದ್ರು ಬರೀ ಖುಷಿ ಕೊನೆಗೆ ಕೊನೆಯಲ್ಲಿ ತಾಯಿ ಪ್ರೀತಿಗೆ ಕೊನೆಯಲ್ಲಿ ಜೊತೆಗೆ ಇದ್ದರು ಇಲ್ಲದಿದ್ದರು ಈ ಪ್ರೀತಿ ಬದಲಾಗದು ಅಮ್ಮ ಬೇಬಿ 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 ಮಾತಾಡು ಬೇಬಿ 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 ಮಾತಾಡು ಬೇಬಿ ಮಾತಾಡು ಬೇಬಿ ಬೇಬಿ ಮಾತಾಡು ಬೇಬಿ ರಾಘವ್ ಅಮ್ಮ ಅಮ್ಮ ಹೆದರ್ಕೋಬೇಡ ಬೇಬಿ ನಿಂಗೇನು ಆಗಿಲ್ಲ ಅಮ್ಮನ ಹತ್ರ ನಾನು ಕರ್ಕೊಂಡು ಹೋಗ್ತೀನಿ ಅಮ್ಮ ಸಂಬಡಿ ಹೆಲ್ಪ್ ಸಂಬಡಿ ಹೆಲ್ಪ್ ಫೋಟೋಸ್ ರೆಡಿ
ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ಮನೆ ಪರಿಪೂರ್ಣ ಅನಿಸುತ್ತೆ. ರಾಘವಂದೇ ಫೋನ್ ಇರಬೇಕು. ಹ್ಞೂ ಪಾರ್ವತಿ, ನೀನು ಮೃದುಲನ್ನ ಕ್ಷಮಿಸಿದ್ಯಾ ಅಂತ ಅವನಿಗೆ ಗೊತ್ತಾದ್ರೆ ಅವನ ಖುಷಿ ಮುಗಿಲು ಮುಟ್ಟುತ್ತೆ. ಇರು. ಹಲೋ ರಾಘವ. ಹಲೋ ರಾಘವ. ರಾಘವ, ನಿನ್ ಬಗ್ಗೆನೆ ಮಾತಾಡ್ತಿದ್ವಿ ನಾವು. ಎಲ್ಲಿದ್ದೀರಿ? ಯಾರೆಲ್ಲಿ ಈ ತರಹ ಬರೆದೋರು ಹಣೆ ಬರ. ಹಲೋ ರಾಘವ. ಏನು ಅಂದ್ರೆ ನಾನ್ ಮಾತಾಡ್ತೀನಿ ನೋಡಿ ರಾಘವ. ಎಲ್ಲಿದ್ದೀರಾ ನೀವು? ನನ್ನ ಸೊಸೆ ಮೃದುಲಾ ಏನ್ ಮಾಡ್ತಿದ್ದಾಳೆ? ಕಂದ, ನಾನು ಅವಳ ಜೊತೆ ಮಾತಾಡ್ಬೇಕು ಕಣೋ. ನಾನು ಅವಳನ್ನ ಕ್ಷಮಿಸ್ಬಿಟ್ಟಿದ್ದೀನಿ. ಹ ನೋಡಿದ್ಯಾ ಅಕ್ಕ, ನಮಗ್ ಹೇಳ್ಬೇಡ, ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ಅತ್ತೆನೆ ಬಾಯಿ ಬಿಟ್ಬಿಟ್ರು. ಅವಳ ಮನೇಲಿ ಇಲ್ದೆ ಇದ್ದಾಗ ಅವಳ ಬೆಲೆ ಏನು ಅಂತ ನಂಗೆ ಚೆನ್ನಾಗಿ ಅರ್ಥ ಆಯ್ತು ಕಣೋ. ನೋಡು, ಮೃದುಲಂಗ್ ಫೋನ್ ಕೊಡು, ನಾನೇ ಅವಳ ಹತ್ರ ಮಾತಾಡ್ತೀನಿ. ಅವಳು ಫೋನ್ ತಗೊಳಕ್ಕಾಗಲ್ಲಮ್ಮ. ಯಾಕಪ್ಪ, ಅವಳು ಮಲಗಿದಾಳ? ಹೌದು ಮಲಗಿದಾಳಮ್ಮ. ಅಂದ್ರೆ ನೀವು ರೂಮಲ್ಲಿದ್ದೀರಾ, ಎಲ್ಲಾದ್ರೂ ಹೊರಗಡೆ ಹೋಗ್ತಾ ಇದ್ದೀರಾ? ಇಲ್ಲ ಇಲ್ಲಮ್ಮ, ಎಲ್ಲೂ ಹೋಗ್ತಿಲ್ಲ, ಬೆಂಗಳೂರಿಗೆ ಬರ್ತಾ ಇದ್ದೀವಿ. ಬೆಂಗಳೂರ್ಗ? ಹೌದಮ್ಮ, ನೀವೆಲ್ಲ ಫಾರ್ಮ್ ಹೌಸಿಗೆ ಬಂದ್ಬಿಡಿ, ನಾವು ಅಲ್ಲೇ ಬರ್ತಾ ಇದ್ದೀವಿ. ಯಾಕಪ್ಪ ಅಲ್ಲಿ ಕರೀತಿದ್ಯಾ, ಏನಾಯ್ತು? ಹೇಳ್ತೀನಿ, ಎಲ್ರು ಬನ್ನಿ. ರಾಘವ, ಸರ್ ತಗೊಳ್ಳಿ ಫೋನ್. ಪಾರ್ವತಿ, ರಾಘವ ಫಾರ್ಮ್ ಹೌಸ್ಗೆ ಬನ್ನಿ ಇನ್ನ. ಹೌದು ಅಂದ್ರೆ ಅವನ್ ಯಾಕೆ ಹಾಗಂದ ನನ್ಗೆ ಅರ್ಥ ಆಗ್ತಿಲ್ಲ. ನನ್ಗ್ಯಾಕೋ ತುಂಬಾ ಭಯ ಆಗ್ತಿದೆ. ಹೆದರ್ಕೊಡುವಂತ ವಿಷಯ ಏನು ಇರಲ್ಲ. ಮೃದುಲಾ ರಾಘವ ಸೇರಿ ನಮ್ಗೇನೋ ಸರ್ಪ್ರೈಸ್ ಕೊಡ್ಬೇಕು ಅಂತ ಅನ್ಸಿದೆ. ಹೋಗೋಣ ಬಾ. ನಾವು ಬೇಗ ಹೋಗೋಣ, ನಡಿಯಮ್ಮ.
ರೀ ಖುಷಿನ ಸದಾ ಯಾವಾಗ್ಲೂ ಹೀಗೆ ಇಟ್ಟಿರಪ್ಪ. ಕಣ್ಣು ಮರೆಯಬಹುದು ಕಂದ ನನ್ನು, ಕರುಳು ಮರೆಯಬಹುದೇ ತನ್ನ ಕೂಸನ್ನು. ನಿಜ ಮಾಡಿದೆ ನೀನು ಗಾದೆ ಎನ್ನು, ನಿನ್ನದೆಂದುಕೊಂಡೆ ನನ್ನ ಬಾಧೆಯನ್ನು. ನಿನಗ್ಯಾರು ಸರಿಸಾಟಿ ಇಲ್ಲ ಇನ್ನು. ಇವತ್ತು ನನಗೆ ಜೀವ ಬಂತು ಕಂದ, ನನ್ನ ಜೀವನ ಮತ್ತೆ ಶುರು ಆಯ್ತು. ಎಷ್ಟು ವಿಚಿತ್ರ ಅಲ್ವಾ ಅಮ್ಮ ಇದೆಲ್ಲ. ಮೊದಲ ನನ್ನ ಮಗಳು ಇಲ್ಲೇ ನನ್ನ ಸುತ್ತಮುತ್ತಾನೇ ಓಡಾಡ್ತಿದ್ಲು, ಆದ್ರೆ ಒಂದು ದಿನಕ್ಕೂ ಅವಳು ನನ್ನ ಮಗಳು ಅಂತ ನನಗೆ ಗೊತ್ತಾಗ್ಲೇ ಇಲ್ಲ. ಯಾಕೆ ಹಾಗೆ ಹೇಳ್ತೀಯ? ಗೊತ್ತಾಗದೆ ಯಾರನ್ನು ಹಚ್ಕೊಳ್ದೇ ಇರೋಳು ನೀನು, ಅವಳನ್ನ ಅಷ್ಟೊಂದು ಹಚ್ಕೊಂಡ್ಯಾ? ನೀನ್ ಎಷ್ಟು ಸಲ ಹೇಳಿದ್ಯಾ ಮಾಧುರಿ, ಮೃದುಳ ನನ್ನ ಮಗಳ ಹಾಗೆ ಅಂತ? ಅದರರ್ಥ ನಿನ್ ಕರಳಿಗೆ ಅವಳೇ ನಿನ್ ಕಂದ ಅಂತ ಬಂದ್ಬಿಟ್ಟಿತ್ತು. ಹೌದಮ್ಮ, ಅದಕ್ಕೆ ಅವಳು ನನ್ಗೆ ಅಷ್ಟೊಂದು ಹತ್ರ ಆಗಿದ್ದು. ಅದಕ್ಕೆ ಅವಳು ಆಯಿ ಆಯಿ ಅಂತ ನನ್ನ ಹಿಂದೆನೆ ಸುತ್ತಾ ಇದ್ದಿದ್ದು. ಅಮ್ಮ, ನಾನು ಹುಡುಕ್ತಾ ಇದ್ದಿದ್ದ ನಿಧಿ ನನ್ನ ಕೈಲೇ ಇದೆ ಅನ್ನೋ ಸತ್ಯ ಗೊತ್ತಾದ್ಮೇಲೆ ನನಗೆ ಆಗ್ತಿರೋ ಖುಷಿ ಅಷ್ಟಿಷ್ಟಲ್ಲ ಅಮ್ಮ. ಅಮ್ಮ, ಈ ಕ್ಷಣನೇ ನಾನು ಮೃದುಳ ನೋಡ್ಬೇಕಮ್ಮ, ಬನ್ನಿ ಅವ್ರ ಮನೆಗೆ ಹೋಗೋಣ. ಮನೆಗ? ಮಾಧುರಿ, ಮೃದುಳ ಮತ್ತೆ ರಾಘವ ಆಚೆ ಹೋಗಿದಾರಂತಲ್ಲ? ಹೌದಲ್ಲ, ಪರವಾಗಿಲ್ಲ, ನಾವು ಅವ್ರ ಮನೆಗೆ ಹೋಗೋಣ. ಅವ್ರ ಅತ್ತೆ ಮಾವ ಎಲ್ರಿಗೂ ನಾನ್ ಮೃದುಳನ್ ತಾಯಿ ಅಂತ ಹೇಳ್ಬೇಕು. ನಾವು ಅವ್ರ ಮನೆಗೆ ಹೋಗೋಣ. ಅವ್ರ ಅತ್ತೆ ಮಾವ ಎಲ್ರಿಗೂ ನಾನ್ ಮೃದುಳನ್ ತಾಯಿ ಅಂತ ಹೇಳ್ಬೇಕು. ಇಷ್ಟು ವರ್ಷಗಳಂತೂ ನಾನು ಎಲ್ಲ ಸಂಬಂಧಗಳಿಂದ ದೂರ ಇದ್ದೆ. ಈಗ ನನ್ನ ಮಗಳಿಂದ ಹುಟ್ಟಿರೋ ಸಂಬಂಧನಾದ್ರೂ ನನಗೆ ಸಿಗ್ಬೇಕು. ಬನ್ನಿ ಮಾಧುರಿ, ಅದು ಬನ್ನಿ ಹೋಗೋಣ. ಯಾಕಮ್ಮ ಈಗ್ಲೂ ಬೇಡ ಅಂತ ಹೇಳ್ಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಇಲ್ಲ ಇಲ್ಲ. ಮತ್ತೇನು ಯೋಚಿಸ್ತಾ ಇದ್ದೀರಾ? ಬೇಗ ರೆಡಿಯಾಗಿ ಹೊರಟ್ಬಿಡೋಣ. ಬ್ರಹ್ಮ ಭೂಮಿಗೆ ತಂದು ಎಸೆದಾ